ನಾನು ನಿಮ್ಮ ಎಂ ಕೆ ಮಠ ಮಾತಾ ತುಳುವಪ್ಪೆ ಜೋಕ್ಲೆಗೆಯನ್ನು ಉಡರು ದಿಂಜಿ ಸೋಲ್ ಮೇಲು ಚೇತನ್ ಮುಂಡಾಡಿಯವರು ನನಗೆ ಮದಿಪು ಕತೆ ಹೇಳಿದಾಗ ನಾನು ಕಣ್ಣೀರಾಗಿದ್ದೆ. ಈ ಮಾತನ್ನು ನಾನು ಹಿಂದೆ ಮಾಧ್ಯಮದವರ ಜೊತೆ ಹಂಚಿಕೊಂಡಿದ್ದೆ. ಚಿತ್ರೀಕರಣ ಪ್ರಾರಂಭ ಆಗಿ ಕಾರ್ಕಳದ ಒಂದು ನದಿಯ ಬದಿಯಲ್ಲಿ ಅವತ್ತಿನ ಕೊನೆಯ ದಿನದ ಚಿತ್ರೀಕರಣ ಮುಗಿಸಿ ಹೊರಡುವಾಗ ನಾನು ಓಡಿ ಹೋಗಿ ಚೇತನ್ ಮುಂಡಾಡಿಯವರನ್ನು ತಬ್ಬಿಕೊಂಡು ಒಂದು ಮಾತು ಹೇಳಿದ್ದೆ. ಈ ಚಿತ್ರ ಬಿಡುಗಡೆ ಆದಮೇಲೆ ನಮ್ಮ ಚಿತ್ರ ಎಲ್ಲೋ ಇರುತ್ತೆ ಅನ್ನ, ಮುಂದಿನ ಸಲ ನೀವು ದೆಹಲಿಯಲ್ಲಿ ರಾಷ್ಟ್ರಪತಿಯವರಿಂದ ಪ್ರಶಸ್ತಿಯನ್ನು ಸ್ವೀಕರಿಸೋದು ನನ್ನ ಈ ಕಣ್ಣಲ್ಲಿ ನಾನು ನೋಡಬೇಕು ಅಂತ ನೋಡಿದ್ದೀನಿ. ಅದನ್ನು ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಪಡೆದ ಮದಿಪಿನಲ್ಲಿ ನಟಿಸಿರುವಂಥ ನಟರ ಬಗ್ಗೆ ನಟಿಯರ ಬಗ್ಗೆ ಎರಡು ಮಾತಾಡಬೇಕು ನಾನು. ಈ ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿರುವ ಸರ್ದಾರ್ ಸತ್ಯ ಅವರು ಒಬ್ಬ ತಾನೊಬ್ಬ ಅದ್ಭುತ ಕಲಾವಿದ ಅನ್ನೋದನ್ನು ನಿರೂಪಿಸಿದ್ದಾರೆ. ತುಳು ಬಾರದೇ ಇದ್ದರು, ತುಳುನಾಡಿನ ಬಗ್ಗೆ ಗೊತ್ತಿದ್ದು, ತುಳು ಚರಿತ್ರೆಯ ಬಗ್ಗೆ ಗೊತ್ತಿದ್ದು, ತುಳು ಕಥೆಯ ಬಗ್ಗೆ ಗೊತ್ತಿದ್ದು ಮದಿಪು ಚಿತ್ರದಲ್ಲಿ ಒಂದು ಅದ್ಭುತವಾದಂಥ ಪಾತ್ರ ಮಾಡಿ ಆ ಪಾತ್ರಕ್ಕೆ ತಾವೇ ಜೀವ ತುಂಬುವಂತಹ ಧ್ವನಿ ದಾನವನ್ನು ಮಾಡಿ ತಮ್ಮನ್ನು ತಾವೇ ಆ ಪಾತ್ರಕ್ಕೆ ಅರ್ಪಿಸಿಕೊಂಡಿರೋದು ಒಬ್ಬ ನಿಜವಾದ ಕಲಾವಿದನನ್ನು ಎತ್ತಿ ತೋರಿಸುತ್ತೆ. ಸರ್ದಾರ್ ಸತ್ಯ ಅವರು ತಮ್ಮ ಪಾತ್ರವನ್ನು ನಿಭಾಯಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆ ಇನ್ನೊಂದು ಪಾತ್ರ ಮುಸ್ಲಿಂ ಪಾತ್ರಧಾರಿಣಿಯಾಗಿ ಮಾಡಿರುವಂಥ ಸೀತಾಕೋಟೆ, ನನ್ನ ಅಕ್ಕ ಸೀತಾಕೋಟೆಯವರದು. ಈ ಕಥೆ ನಡೆದ ಕಾಲಘಟ್ಟದಲ್ಲಿ ಮುಸಲ್ಮಾನ ಹೆಂಗಸರು ಕಿವಿಗೆ ಒಂದು, ಕಿವಿಗೆ ಐದು, ಇನ್ನೊಂದು ಕಿವಿಗೆ ಆರು ಅಲಿಕಾತ್ ಚಿನ್ನದ ಆಭರಣವನ್ನು ನೇತಾಡಿಸ್ತಿದ್ರು. ಅದು ಸ್ವಲ್ಪ ಭಾರ ಇರುವಂಥದ್ದು. ಆ ಆಭರಣವನ್ನು ಇವರು ಕಿವಿಗೆ ಹಾಕೋಬೇಕು ಅಂದರೆ ಒಂದು ಕಿವಿಗೆ ಐದು, ಇನ್ನೊಂದು ಕಿವಿಗೆ ಆರು ರಂಧ್ರ ಕೊರಿಬೇಕಿತ್ತು, ಹೋಲ್ ಮಾಡ್ಕೋಬೇಕಿತ್ತು, ತೂತ ಕೊರಿಬೇಕಿತ್ತು. ಒಂದಿನ ಇದಕ್ಕಿದ್ದಕ್ಕೆ ಫೋನ್ ಮಾಡಿಬಿಟ್ಟು, ಮಠ ಬನ್ನಿ, ನಾವು ಗಾಂಧಿ ಬಜಾರಲ್ಲಿ ಒಬ್ಬ ಇದ್ದಾನೆ, ಅಲ್ಲಿ ಹೋಗ್ಬಿಟ್ಟು ನಾವು ಕಿವಿಗೆ ರಂಧ್ರ ಕೊರಿಸ್ಕೊಂಡು ಬರೋಣ ಅಂತಂದರು. ನನ್ನ ಅಕ್ಕ ಕರಿತಿದ್ರೆ ಹೋದೆ ಗಾಂಧಿ ಬಜಾರಿನ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ಅಂಗಡಿಯಲ್ಲಿ ಒಬ್ಬ ಹುಡುಗ ಇದ್ದ, ಗನ್ ಶಾಟ್ ಮುಖಾಂತರ ಅವನು ರಂಧ್ರ ಕೋರಿತಿದ್ದ. ಒಂದು ಕಿವಿಗೆ ಐದು ರಂಧ್ರ ಕೋರಿತಿದ್ದಾಗಿ ನನ್ನ ಸೀತಕ್ಕ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ರು. ಅವನ ಎತ್ತಿ ಚೇರಲ್ಲಿ ಕೂರಿಸಿ ಓಡೋಗಿ ಪಕ್ಕದ ಅಂಗಡಿಯಿಂದ ನೀರು ತಂದು ಅವರಿಗೆ ಕುಡಿಸಿ ಒಂದು ಮಾತು ಹೇಳಿದೆ, ಅಕ್ಕ ಹೊರಡೋಣ, ಇನ್ನೊಂದು ಕಿವಿಗೆ ಮತ್ತೊಮ್ಮೆ ಮಾಡಿದ್ರಾಯ್ತು ಅಂತ. ಆಗ ಅಕ್ಕ ಹೇಳಿದ್ದು ಒಂದು ಮಾತು, ಇಲ್ಲ ಮಠ ನಾನು ಮುಂಡಾಡಿಗೆ ಮಾತು ಕೊಟ್ಟಿದ್ದೀನಿ, ಮುಂದಿನ ವಾರ ಚಿತ್ರೀಕರಣ ಸ್ಟಾರ್ಟ್ ಆಗುತ್ತೆ, ನನ್ನ ಎರಡೂ ಕಿವಿಗೆ ರಂಧ್ರ ಕೊರಿಸ್ಕೊಂಡೇ ಹೋಗೋದು, ನನ್ನ ಜೀವಕ್ಕೆ ಏನಾದರೂ ಪರವಾಗಿಲ್ಲ. ಒಬ್ಬ ನಟಿ, ಒಬ್ಬ ಅತ್ಯುತ್ತಮ ನಟಿಯ ಅಂತರಾಳದ ಮಾತನ್ನು, ಆಕೆಯ ಗುಣನ ನಾನು ಅಲ್ಲಿ ನೋಡಬೇಕಾಯಿತು. ಒಂದು ವಾರದಲ್ಲಿ ಚಿತ್ರೀಕರಣ ಅಂತೇಳಿ, ಆಮೇಲೆ ಚಿತ್ರೀಕರಣ ಪ್ರಾರಂಭ ಇದೆ ಎರಡು ತಿಂಗಳ ನಂತರ, ಅಲ್ಲಿವರೆಗೂ ಆ ರಂಧ್ರ ಕೊರೆದಂತಹ ಕಿವಿಗೆ ಕಿವಿ ಆಭರಣನ ಹಾಕ್ಕೊಂಡು ಸಹಿಸಿಕೊಂಡಿದ್ರು ನಮ್ಮ ಸೀತಕ್ಕ. ಚಿತ್ರೀಕರಣದ ಉದ್ದಕ್ಕೂ ನಮಗೆ ಬುದ್ಧಿ ಹೇಳ್ತಾ ನಮ್ಮೊಂದಿಗೆ ತಮಾಷೆ ಮಾಡ್ತಾ ಲವಲವಿಕೆಯಿಂದ ಚಿತ್ರಕ್ಕನಿಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಲದು. ಹಾಗೆಯೇ ನಾಗರಾಜ್ ರಾವ್ ಅವರು ಚಿತ್ರೀಕರಣದ ಉದ್ದಕ್ಕೂ ನಮ್ಮ ಜೊತೆ ಇದ್ದವರು, ನನ್ನ ಪ್ರೀತಿಯ ಅಣ್ಣ ಚೇತನ್ರ ಈ ಮಾಣಿಯವರು ಅದ್ಭುತ ನಟ. ಅದು ಅವರ ಕಂಠ ಮಾಧುರ್ಯ ಕೇಳೋದಕ್ಕೆ ಒಂಥರ ಇಂಪು. ಮದಿಪು ಚಿತ್ರದಲ್ಲಿ ಊರ ಯಜಮಾನನ ಪಾತ್ರ ಮಾಡಿ ಅದಕ್ಕೆ ಜೀವ ತುಂಬಿದ್ದಾರೆ. ಹಾಗೆ ರಮೇಶ್ ರೈ ಕುಕ್ಕುವಳ್ಳಿಯವರು ಅದ್ಭುತ ನಟ, ಅವರ ನಟನೆ ಬಗ್ಗೆ ಎರಡು ಮಾತಿಲ್ಲ. ಹೊಸ ಹುಡುಗ ಶ್ರೀ ಬಂಗೇರ, ನಮ್ಮ ಕಾರ್ಕಳದ ಹುಡುಗ, ಎಷ್ಟು ಚಂದ ಆ್ಯಕ್ಟ್ ಮಾಡಿದ್ದಾರೆ ಅನ್ನೋದನ್ನು ನೀವು ಚಿತ್ರ ನೋಡಿ ತಿಳ್ಕೋಬೇಕು. ಇನ್ನೊಂದು ಮುಖ್ಯ ವಿಷಯ, ಸುಜಾತಾ ಪೆರಿಂಜೆ ಅನ್ನುವ ಒಬ್ಬ ನಟಿ ನನ್ನ ಪತ್ನಿಯ ಪಾತ್ರ ಮಾಡಿದ್ದಾರೆ. ಅವರಿಲ್ಲೇ ಮೂಡಬಿದ್ರೆ ಯಾವುದು ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದಾರೆ. ಸಿನಿಮಾ ನೋಡಿದ್ರೆ ಇವರು ಲೆಕ್ಚರ್ ಹೌದೋ ಅಥವಾ ಅದೇ ಜನಾಂಗದ ಹೆಣ್ಣೋ ಅನ್ನುವ ಸಂಶಯ ನಿಮಗೆ ಬಾರದೇ ಇರಲ್ಲ. ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಅಷ್ಟು ಅದ್ಭುತ ನಟನೆ ಅವರದು. ನನ್ನ ಪತ್ನಿಯ ಪಾತ್ರ ಮಾಡಿದ್ದಾರೆ ಅದರಲ್ಲಿ. ಇನ್ನು ಮುಖ್ಯವಾಗಿ ಹೇಳಬೇಕಾಗಿರೋದು, ಚೇತನ್ ಮುಂಡಾಡಿ ಸರ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ, ನಾನು ಹೇಳಬೇಕಾಗಿರೋದು ಇದರ ಕ್ಯಾಮರಾಮ್ಯಾನ್ ಗಣೇಶ್ ಹೆಗಡೆ ಬಗ್ಗೆ. ನನ್ನ ಸಹೋದರ, ನನ್ನ ತಮ್ಮನಂತ, ನನ್ನ ಗೆಳೆಯ, ಜಗಳ ಮಾಡಿಕೊಂಡು ಕೆಲಸ ಮಾಡ್ತಿದ್ದವರು ನಾವು ಬೇರೆ ಸೀರಿಯಲಲ್ಲಿ. ಈ ಚಿತ್ರದಲ್ಲಿ ಪ್ರತಿ ಒಂದು ಫ್ರೇಮಿಗೂ ಯಾವ ಥರ ಇರಬೇಕು, ಯಾವ ಥರ ಸುಂದರವಾಗಿ ಕಾಣಬೇಕು, ಯಾವ ಥರ ಲೈಟ್ ಮಾಡಬೇಕು ಅನ್ನೋದನ್ನು ರಿಸರ್ಚ್ ಮಾಡಿದ ಹಾಗೆ ಇಂದಿನ ರಾತ್ರಿ ಕೂತು ಯೋಚನೆ ಮಾಡಿ ಮಾರನೇ ದಿನ ಅದನ್ನು ಮಾಡಿ ತೋರಿಸ್ತಿದ್ರು. ಅವರ ಪ್ರಯತ್ನದಿಂದಲೂ ಅವರ ಪ್ರಯತ್ನ ಹೆಚ್ಚಿದೆ ಈ ಸಿನಿಮಾ ಗೆಲ್ಲೋದಕ್ಕೆ. ಇನ್ನು ನಮ್ಮ ಸಂಭಾಷಣೆ ಬರೆದಂಥ ಜೋಗಿಯನ್ನು, ಸಂಗೀತ ನೀಡಿದಂಥ ನನ್ನ ಮನೋಹರ್ ಅನ್ನು, ಸಂಕಲನ ಮಾಡಿದಂತಹ ಶ್ರೀ ಅವರು, ಡಿಸೈನ್ ಮಾಡಿದಂಥ ದೇವಿಯವರು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಂದೀಪ್ ಕುಮಾರ್ ನಂದಳಿಕೆಯವರು, ನಮ್ಮ ನಿರ್ಮಾಪಕರು, ಇವರ ಎಲ್ಲರ ಸಹಕಾರದಿಂದ ಈ ಚಿತ್ರ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಪಡೆದಿದೆ. ಆಗಸ್ಟ್ 15ರಿಂದ ಮುಂಬಯಿಯ ಸುತ್ತಮುತ್ತ ಈ ಚಿತ್ರದ ಪ್ರದರ್ಶನ ಇದೆ. ಪ್ರತಿಯೊಬ್ಬರು
ಭಾಷೆಯ ಹಂಗಿಲ್ಲದೆ, ಭಾಷೆಯ ವ್ಯತ್ಯಾಸ ಇಲ್ಲದೆ ನೋಡುವಂಥ ಒಂದು ಚಿತ್ರ ಇದು. ಭಾವೈಕ್ಯತೆಯನ್ನು ಸಾರುವಂಥ ಚಿತ್ರ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಮದಿಪು ಚಿತ್ರವನ್ನು ನೋಡಿ. ನಮ್ಮ ನಿರ್ದೇಶಕ ಚೇತನ್ ಮುಂಡಾಡಿಯವರನ್ನು ಮತ್ತು ನಮ್ಮ ಇಡೀ ತಂಡವನ್ನು ಬೆಂಬಲಿಸಬೇಕು ಅಂತ ಕೇಳ್ಕೊತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತುಳುವಪ್ಪೆ. ಆಯ್ತು.